ಬಿಗ್ ಬಾಸ್ ಕನ್ನಡ ಓಟಿಟಿ ಮುಕ್ತಾಯವಾಯಿತು. ಇನ್ನೇನು ಕೆಲವೇ ದಿನಗಳಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ 9 ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗಲಿದೆ. ಕಿಚ್ಚ ಸುದೀಪ್ ನಿರೂಪಣೆಯಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ 9 ಸೆಪ್ಟೆಂಬರ್ 24 ಆರಂಭವಾಗಲಿದೆ. ಅದ್ದೂರಿಯಾಗಿ ಓಪನಿಂಗ್ ಆಗಲಿರುವ ಈ ಶೋನಲ್ಲಿ ಎಷ್ಟು ಸ್ಪರ್ಧಿಗಳಿದ್ದಾರೆ, ಯಾರೆಲ್ಲ ದೊಡ್ಡ ಮನೆ ಸೇರಲಿದ್ದಾರೆ ಎಂಬ ಕುತೂಹಲ ಜನರಲ್ಲಿ ಹೆಚ್ಚಾಗಿದೆ. ಬಿಗ್ ಬಾಸ್ ಕನ್ನಡ ಓಟಿಟಿ ಶೋ ಫಿನಾಲೆ ಮುಗಿಯಿತು. ಅಲ್ಲಿನ ಟಾಪ್ 4 ಸ್ಪರ್ಧಿಗಳು ಟಿವಿ ಸೀಸನ್ಗೆ ಎಂಟ್ರಿಯಾಗಿದ್ದು ಆಯಿತು. ಬಿಗ್ ಬಾಸ್ ಕನ್ನಡ ಸೀಸನ್ 9 ಯಾರೆಲ್ಲ ಭಾಗವಹಿಸಲಿದ್ದಾರೆ ಎಂಬ ಕುತೂಹಲ ಮೂಡಿದೆ. ಒಟ್ಟು 18 ಸ್ಪರ್ಧಿಗಳು ದೊಡ್ಡ ಮನೆ ಸೇರಲಿದ್ದು, ವಿಶೇಷ ಎಂದರೆ ಈ ಬಾರಿ ಹಳೆಯ ಸೀಸನ್ಗಳಲ್ಲಿ ಸ್ಪರ್ಧಿಗಳು ಕೂಡ ಭಾಗಿಯಾಗಲಿದ್ದಾರೆ. ಸೀನಿಯರ್ಸ್ ಜೊತೆ ಹೊಸಬರ ಹಣೆಹಣಿ ಈ ಬಾರಿ ಬಿಗ್ ಬಾಸ್ ಕನ್ನಡ ಸೀಸನ್ 9 ವಿಶೇಷವಾಗಿದೆ. ಬಿಗ್ ಬಾಸ್ ಕನ್ನಡ ಓಟಿಟಿಯಿಂದ 4 ಸ್ಪರ್ಧಿಗಳು, ಕಳೆದ 8 ಸೀಸನ್ಗಳಲ್ಲಿ ಭಾಗವಹಿಸಿದವರಲ್ಲಿ 5 ಸ್ಪರ್ಧಿಗಳು, ಇವರ ಜೊತೆಗೆ 9 ಹೊಸ ಸ್ಪರ್ಧಿಗಳು ಈ ಶೋನಲ್ಲಿ ಭಾಗಿಯಾಗಲಿದ್ದಾರೆ. ಹಿಂದಿ ಬಿಗ್ ಬಾಸ್ನಲ್ಲಿ ಈ ಮಾದರಿಯನ್ನು ಅನುಸರಿಸುತ್ತಾರೆ. ಹಾಗೆ ಕನ್ನಡದಲ್ಲೂ ಹಳೆಯ ಸೀಸನ್ಗಳಲ್ಲಿ ಭಾಗವಹಿಸಿದ್ದವರು ಬಿಗ್ ಬಾಸ್ ಮನೆಯ ಪ್ರವೇಶ ಮಾಡಲಿದ್ದಾರೆ. ಬಿಗ್ ಬಾಸ್ ಕನ್ನಡ ಓಟಿಟಿ ಇಂದ ಸೆಲೆಕ್ಟ್ ಆದ ಆರ್ಯವರ್ಧನ್ ಗುರುಜಿ, ರೂಪೇಶ್ ಶೆಟ್ಟಿ, ರಾಕೇಶ್ ಶೆಡಿಗ, ಸಾನಿಯಾ ಅಯ್ಯರ್ ಬಿಗ್ ಬಾಸ್ ಕನ್ನಡ ಸೀಸನ್ 9 ಇರಲಿದ್ದಾರೆ. ಆದರೆ ಈಗ ಕುತೂಹಲ ಇರುವುದು ಹಳೆಯ ಸೀಸನ್ನ ಯಾವ ಸ್ಪರ್ಧಿಗಳು ಬಿಗ್ ಬಾಸ್ಗೆ ಬರಲಿದ್ದಾರೆ ಎಂಬುದು. ಇತ್ತೀಚೆಗೆ ಹೊರಬಂದ ಪ್ರೋಮೋದಲ್ಲಿ ಅನುಪಮ ಗೌಡ, ವೈಷ್ಣವಿಗೌಡ, ದೀಪಿಕಾ ದಾಸ್, ಪ್ರಶಾಂತ್ ಸಂಬರಿ ಕಾಣಿಸಿಕೊಂಡಿದ್ದರು. ಇದನ್ನು ನೋಡಿದ ಮೇಲೆ ಈ ಮಾಜಿ ಕಂಟೆಸ್ಟ್ಗಳು ದೊಡ್ಡ ಮನೆಗೆ ಹೋಗ್ತಾರಾ ಅಥವಾ ಬೇರೆ 5 ಹಳೆಯ ಸ್ಪರ್ಧಿಗಳು ಬಿಗ್ ಬಾಸ್ ಮನೆಗೆ ಸೇರಲಿದ್ದಾರೆ ಎಂಬ ಪ್ರಶ್ನೆ ಮೂಡಿದೆ. ಇನ್ನು ಇವರ ಜೊತೆ ಬರುವ 9 ಹೊಸ ಸ್ಪರ್ಧಿಗಳು ಯಾರು ಎಂಬ ಕಾತುರ ಹೆಚ್ಚಾಗಿದೆ. ಆದರೆ ಎಲ್ಲದಕ್ಕೂ ಸೆಪ್ಟೆಂಬರ್ 24 ಸಂಜೆ ಉತ್ತರ ಸಿಗಲಿದೆ. ಈ ಹಿಂದಿನ ಬಿಗ್ ಬಾಸ್ ಶೋಗಳಿಂದ ಈ ಬಾರಿ ಸೀಸನ್ ವಿಶೇಷವಾಗಿರುವುದು ಸತ್ಯ. ಆದರೆ ಜೊತೆ ಮಸಾಲ್ದಾರ್ ಎಪಿಸೋಡ್ಗಳು ವೀಕ್ಷಕರಿಗೆ ಸಿಗುವುದು ಪಕ್ಕಾ ಆಗಿದೆ. ಹಳೆಬರ ಜೊತೆ ಹೊಸಬರ ಮಿಲನ ಹೇಗಿರದೆ ಎಂಬುದನ್ನು ನೋಡಲು ಎಲ್ಲ ಬಿಗ್ ಬಾಸ್ ಫ್ಯಾನ್ಸ್ಗಳು ಕಾಯುತ್ತಿದ್ದಾರೆ.